ಹಾಯ್ ಹಲೋ ನಮಸ್ಕಾರ. ನೋಡಿ, ನಾನು ಇವತ್ತು ನಿಮ್ಗೊಂದು ಮನೆ ತೋರಿಸ್ತಾ ಇದ್ದೀನಿ. 3040 2 ಬೆಡ್ರೂಮ್ ಹೌಸು. ಸೌತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರ್ ಇದೆ. ಇದು JP ನಗರ ರೈಲ್ವೆ ಲೇಔಟಲ್ಲಿರುವಂಥ ಮನೆ ಮಾರಾಟಕ್ಕಿದೆ. ಕಾರ್ ಪಾರ್ಕಿಂಗ್, 2 ವೀಲರ್ ಪಾರ್ಕಿಂಗು, ಸ್ಟೇರ್ ಕೇಸು. ಈಸ್ಟ್ ಫೇಸಿಂಗ್ ಡೋರು. ಹಾಲು, TV ಕ್ಯಾಬಿನೆಟ್, CCTV, CC ಕ್ಯಾಮ್ರಾ ಎಲ್ಲ ಪ್ರತಿಯೊಂದು ಹಾಕಿದ್ದಾರೆ. LED ಬಲ್ಬ್ಸು, ಫಿಟ್ಟಿಂಗ್ಸು, ಫ್ಯಾನು ಪ್ರತಿಯೊಂದು ಹಾಕಿದ್ದಾರೆ. ಡೈನಿಂಗ್ ಸ್ಪೇಸ್, ಕಿಚನ್ ಕ್ಯಾಬಿನೆಟ್ಟು, ಚಿಮ್ನಿ ಎಲ್ಲ ಇದೆ. ಅಕ್ವಾಗಾರ್ಡ್ ಪಾಯಿಂಟು, AH ಪಾಯಿಂಟು ಪ್ರತಿಯೊಂದು ಮಾಡಿದ್ದಾರೆ. ಇದೊಂದು ರೂಮ್. ವಾರ್ಡ್ರೋಬು, ಡ್ರೆಸ್ಸಿಂಗು, ಹಾಗೆ ಬಂದರೆ ಪೂಜಾ ರೂಮು. ಈ ಕಡೆ ಒಂದು ಬೆಡ್ರೂಮು. ಇದರಲ್ಲೂ ವಾರ್ಡ್ರೋಬು, ಡ್ರೆಸ್ಸಿಂಗ್ ಎಲ್ಲ ಮಾಡಿದ್ದಾರೆ. ಈ ರೂಮಿಗೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಈ ಬಾತ್ರೂಮಲ್ಲಿ ಬಾತ್ ಟಬ್ ಎಲ್ಲ ಹಾಕಿದ್ದಾರೆ. ಬಾತ್ ಟಬ್ಬು, ಚಿಕ್ಕದಾಗ ಒಂದು ವಾಶ್ ಬೇಸಿನ್ ಎಲ್ಲ ಇದೆ. ಹಾಗೆ ಬಂದರೆ ಇಲ್ಲೊಂದು ವಾಶ್ ಬೇಷನ್ನು, ಮಿರರು. ಇದೊಂದು ಕಾಮನ್ ಬಾತ್ರೂಮು.
ಇನ್ ದ ಯುಟಿಲಿಟಿ ಇಲ್ಲೊಂದು ಇಂಡಿಯನ್ ಕ್ಲಾಸೆಟ್ ಹಾಕಿದ್ದಾರೆ, ಜನರಲ್ ಟಾಯ್ಲೆಟು. ಸೊ ಫುಲ್ ಗ್ರಿಲ್ಲೆಲ್ಲ ಹಾಕಿ ಸೇಫ್ಟಿ ಮಾಡಿದ್ದಾರೆ. ಇಲ್ಲೇ ವಾಷಿಂಗ್ ಮಿಷಿನ್ ಪಾಯಿಂಟು, ಸಂಪು ಪ್ರತಿಯೊಂದು ಇದೆ. ಸೊ ನೋಡಿ, ಇದು 30-40 2 ಬೆಡ್ರೂಮ್ ಇಂಡಿಪೆಂಡೆಂಟ್ ಹೌಸು. ಸೌತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರು. ಇದು ಬಂದು JP ನಗರ ರೈಲ್ವೆ ಲೇಔಟಲ್ಲಿ ಇರುವಂಥ ಮನೆ ಸೇಲ್ಗಿದೆ. ಬೆಲೆ ಬಂದು 70 lakhs ನೆಗೋಷಿಯಬಲ್. ಸೊ ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ 9742270525. ಥ್ಯಾಂಕ್ ಯು.